नमस्कार स्नेहितरे हाय फ्रेंड्स मधु वीडियोस वेलकम टू माय चैनल होसूरी ना के जी एफ होता तुम वे प्लेस कड़े होगी ना के जी एफ होसूरी सो वे प्लेस फुल ग्रीनरी हसर रोड तुम चेन सो ये हे हेती सो वीडियो इष्ट आते लाइक शेर सब्सक्राइब मी वीडियो दौडदायतु अंदुबिटु स्किप माड्बेडि सो वीडियो नोडि पूर्तियागि तुंबा चेन्नागिदे वीडियो तो तुंबा चेन्नागि बंदिदे सो इवाग आल्रेडि होसूरिगे बंदिदीवि सो ई ब्रिड्ज केळगडे यू टर्न तगोबेकु सो यू टर्न तगोंड्रे होसूरु बस स्टैंड सो बस स्टैंड हत्र होगि बस स्टैंड इंद नावु बागलूरु रोड मेले होगबेकु सो यू टर्न तगोंडिदायितु यह दुड दुड गाड़ी बंदे जल्दी सैड को नोड़ क्रेन बेरे इंडिकेटर हाकोने आ कड़े आपोजिट गाड़ी नोड़ टाटा एसी सो आपोजिट सर्विस रोडली आ कड़े एरू कड़े बरोद्रीन सो तगलाक्रे स्वल कष्ट जल्दी गाड़ी मूव आगो नोड़ दुड गाड़ी रईट सैडल बरतर सो ना लेफ्ट सैडल होबिड़ो यह ब्रिज मोदे ट्राफि हें अवाइडे ट्राफिकल एस्टे ना स्ट्रेट हे कोयंबत्तूर सेलम होती सो आलरे बेरे वीडियोदी सो मत अदाने अंदकबे याक अकस्मातु सोलोदलवा सो इले रईट तक ब्रिज मेलोद्रे ना सेलम कोयंबत्तूर होती मधुरे सो ना लेफ्ट सैडल सर्विस रोडल हो टाइमली दस वसूर तुम इंप्रूव आगे एस्ट इंप्रूव आगे अंतर अस्ट इंप्रूव आगे वसूर इवत दस यू ताल नो बोलो सो ब्रिज केळगडे होती मैन होसूर सर्कल होसूर बस स्टैंड होसूर सर्कल मैन सर्कल सो लेफ्ट सैडल हून मार्केट सो बेळगे टाइम बेळगे टाइम यावागू इले ट्राफिक सो बेळगे टाइम बंद हूवागळु तगोंबंद हाकिर्तारे लेफ्ट सैडल कारुगळु निल्सिरोरु इवरेल्ल अदेने सो हूव पर्चेस माडक बंदिर्तारे बेळगेने सो इदक्केनादरू ओंदु व्यवस्थे माडबेकु तमिळ्नाडु गवर्नमेंट इरोदो सर्विस रोड अदो ब्रिज केळगडे सो इल्ली मुंदेगडे राइट होद्रे होसूर बस स्टैंड होगी सो मुंदेगडे बस सो बस बंद राइट होते बस स्टैंड ओळगडे होगताने सो नावु इल्ली मुंदेगडे ओंदु सिग्नल इदे सो आ सिग्नल अल्ली लेफ्ट तगोबेकु ई होसूर अल्ली इरोदो अर्ध ओंदु काल भाग कर्नाटक गाडिगळे इरोदो होसूर अल्ली नोड़ी लेफ्ट सैडल हून अंगड़ी सो हूव पर्चेस माक बंद हूव मार्केट हाक बंद नोड़ अली लगेज गाड़ी हूव मार्केट हाक बंद सो होसूर सतम तुम हूवेल बरी बेतर हूव तरकारी नोड़ अब हूव अब मार्केट हाक बंद बस बंदा लेफ्ट सैडल ना हो नोड़ी मार्केट के हूव हाक बंदी इवरे गाड़ी बेगे टाइम नोड़ी कारलू हूव इत ओमिनी हीको बलेरो नोड़ी अवद अंगड़ी अण्डन अंगड़ी सो जास्ती हूवे लेफ्ट सैडल हूवन मार्केट सो ना बनी हाँ हमला रईट सैड नान नोड़ी बस रईट सैड होता नोड़ी हूव गाड़ी तक बरतर पर्चे मू कार सो कारल तक मार्केट हाँतर नोड़ यारो इनोवादल ऊद ब्याग इटे पर्चे मोताने लाक बंदो गल नोड़ टाटा एसियल हूव तक बंदे सो इव यारू बूर्ग हो सो नम मन कल बंगलूर्गी हूव तक बरवर इवे बंगलूर्ग यार होसूर बंदर या होसूर हत्र इन लगेजन ऐन अस्ट कमी बीड़े नोड़ी लेफ्ट सैडल बलेरोदल नोड़ी हूवे यारू होसूर तुम जन हाको
ಸೊ ನೋಡಿ ಕಾರ್ಗಳಲ್ಲೆಲ್ಲ ಹಾಕಿ ತೊಗೊಂಬಂದಾಗ್ತಾರೆ ಇವರು ತಮಿಳ್ನಾಡವರು. ಸೊ ನೋಡಿ ಅಲ್ಲಿ ಜಿ ಆರ್ ಟಿ ಜ್ಯುವೆಲ್ಲರ್ಸ್ ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ಲೆಫ್ಟ್ ತೊಗೊಬೇಕು. ಸೊ ಇಲ್ಲಿ ರೈಟ್ ಬಸ್ ಇಂಡಿಕೇಟರ್ ಹಾಕೊಂಡು ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋದಿದ್ದು. ಸೊ ಮೊದಲು ಸಿಗ್ನಲ್ ಹತ್ರ ರೈಟ್ ಇತ್ತು, ಇವಾಗ ಸಿಗ್ನಲ್ ಹತ್ರ ರೈಟ್ ಇಲ್ಲ. ಸೊ ಇಲ್ಲೇ ರೈಟ್ ತೊಗೊಂಬಿಡ್ತಾ ಹಿಂದೆ. ಸೊ ರೈಟ್ ಬಸ್ ಸ್ಟ್ಯಾಂಡ್ ಅದು, ಹೊಸೂರ್ ಬಸ್ ಸ್ಟ್ಯಾಂಡ್ ಮೈನ್ ಜಂಕ್ಷನ್ ಇದ್ದಾನೆ ಹೊಸೂರ್ ಸರ್ಕಲ್ಲು. ಸೊ ಇಲ್ಲಿ ಲೆಫ್ಟ್ ಹೋದ್ರೆ ನಾವು ಬಾಗ್ಳೂರಿಗೆ ಹೋಗ್ತೀವಿ. ಬಾಗ್ಳೂರು ರೋಡ್ ಇದು. ಹೊಸೂರಿಂದ ಕೋಲಾರು ಕೆ ಜಿ ಎಫು ಬಂಗಾರಪೇಟೆ ಹೋಗ್ಬೇಕು ಅಂದರೆ ಹಿಂಗೆ ಹೋಗಬೇಕು, ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಸೊ ಕೃಷ್ಣಗಿರಿ ಹೋಗಿನೂ ಹೋಗ್ಬೋದು, ಸೊ ಅದು ಅವಶ್ಯಕತೆ ಇಲ್ಲ ನಮಗೆ, ಕೃಷ್ಣಗಿರಿ ಹೋಗೋ ಅವಶ್ಯಕತೆನೇ ಇಲ್ಲ. ಸೊ ಹೊಸೂರಲ್ಲಿರೋರು ಹಿಂಗೆ ಹೋಗ್ಬೋದು. ಸೊ ನಮ್ಮ ಆನೆಕಲ್ಲಿಂದನೂ ಹೊಸೂರಿಗೆ ಕೋಲಾರ ಕೆ ಜಿ ಎಫ್ ಬಂಗಾರಪೇಟೆ ಹೋಗ್ಬೇಕು ಅಂದರೆ ಹೊಸೂರಿಗೆ ಬಂದೋದ್ರೆ ಹತ್ರ. ಸೊ ಅದು ಬಿಟ್ಟರೆ ಸರ್ಜಾಪುರ, ದೊಮ್ಸಂದ್ರ, ಅತ್ತಿಬೆಲೆ, ಸೊ ಚಿಕ್ಕತಿರುಪ್ತಿ ಹಿಂಗೋಗಿನೂ ಮಾಲೂರಿಗೆ ಹೋಗಿ ಕೋಲಾರಿಗೆ ಹೋಗ್ಬೋದು. ಸೊ ಅದು ಸ್ವಲ್ಪ ದೂರ, ಸೊ ಇದು ಸ್ವಲ್ಪ ಹತ್ರ. ಅಂದರೆ ಏನಾದ್ರೂ ನಾವು ಮಾಲೂರಿಗೆ ಬರಲೇಬೇಕು, ಮಾಲೂರಿಗೆ ಬರೆದ್ರೆ ಹೋಗೋಕ್ಕಾಗಲ್ಲ. ಸೊ ಇದು ಸ್ವಲ್ಪ ಸಿಂಗಲ್ ರೋಡು, ಇಕ್ಕಟ್ಟೆ ಜಾಗ ಇದೂ. ಸೊ ಬೆಳಗ್ಗೆ ಟೈಮು, ಸೊ ಸಂಜೆ ಟೈಮು, ಈ ಎರಡು ಟೈಮೂ ಸ್ವಲ್ಪ ಇಕ್ಕಟ್ಟು ಜಾಗ ಇದು. ಸೊ ಸಿಂಗಲ್ ರೋಡ್ ಅಲ್ವಾ. ಸೊ ನಾವು ಹತ್ತತ್ರ ಬಾಗ್ಳೂರಿಗೆ ಬಂದುಬಿಟ್ವಿ. ಬಾಗ್ಳೂರು ಊರು ಎಂಟ್ರಿ ಆಗ್ತಾ ಇದ್ವಿ, ಇದೆ ಬಾಗ್ಳೂರು ಊರು ಎಂಟ್ರಿ. ಸೊ ನೆಕ್ಸ್ಟು ಬಾಗ್ಳೂರು ಊರು ಬರುತ್ತೆ. ಬಾಗ್ಳೂರು, ಬಾಗ್ಳೂರು ತಮಿಳ್ನಾಡಿಗೆ ಸೇರೋದು. ಸೊ ನಮ್ಮ ಕರ್ನಾಟಕಕ್ಕೆ ಸೇರಬೇಕು ಅಂತಾರೆ, ಬಟ್ ಯಾವ್ದ್ಯಾವ್ದು ಎಲ್ಲೆಲ್ಲಿ ಬಿಟ್ಕೊಂಡವ್ರ ಯಾರಿಗೆ ಗೊತ್ತು, ಅವಾಗ ಗೌರ್ಮೆಂಟ್ಗಳು ಮಾಡ್ಕೊಂಡಿರೋದು. ಸೊ ಬಾಗ್ಳೂರು ಊರೊಳಗಡೆ ಬಂದಿದ್ದೀವಿ ಆಲ್ರೆಡಿ. ಬಾಗ್ಳೂರು ಇವತ್ತಿನ ದಿವಸ ಒಂದು ಒಳ್ಳೆ ದೊಡ್ಡ ಊರು, ಸುತ್ತಮುತ್ತ ವ್ಯವಸಾಯ ಮಾಡ್ತಾರೆ. ಬಾಗ್ಳೂರು ಸರ್ಕಲ್ ಇದು, ಇದೇ ಮೈನ್ ಬಾಗ್ಳೂರು ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ ನೋಡಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ನಾವು ಇದಕ್ಕೆ ಹೋಗ್ತೀವಿ, ಎಲ್ಲಿಗೆ ಅಂತಂದರೆ ಸರ್ಜಾಪುರ ಹೋಗ್ತೀವಿ. ಸೊ ಇಲ್ಲಿ ಲೆಫ್ಟ್ ತಗೊಂಡ್ರೆ ಕಾರ್ ನಿಂತಿರೋ ಹತ್ರ. ಸೊ ನಾವು ಹಿಂಗಾಗಿ ಸ್ಟ್ರೈಟ್ ಹೋಗ್ಬೇಕು. ಏನ್ದು ಇಷ್ಟು ದೊಡ್ಡ ಹಳ್ಳ ಐತೆ ಗುರು, ಎಲ್ಲ ಎಲ್ಲ ಬಾಗ್ಳೂರೆಲ್ಲ ಜಯಲಲಿತ ಅಧಿಕಾರ ಅಂತಂದ್ರೆ ಜಯಲಲಿತ ಪಕ್ಷದವ್ರು ಇರೋರು ಬಾಗ್ಳೂರು. ದೊಡ್ಡ ಊರೇ ಬಾಗ್ಳೂರು, ಏನು ಚಿಕ್ಕದೇನಲ್ಲ. ಈ ಸೇಟುಗಳು ಮಾರ್ವಾಡಿಸು ಎಲ್ಲರೂ ತಮಿಳ್ನಾಡು ಆಂಧ್ರ ಅಂದ್ರೆ ಎಲ್ಲ ಈ ಸೇಟುಸು ಮಾರ್ವಾಡಿಸು ಎಲ್ಲ ಕಡೆ ಬಂದು ಸೇರಿಕೊಂಡು ಬರೀ ಬಿಸ್ನೆಸ್ ಇವ್ರದ್ದು, ಬಟ್ಟೆ ಅಂಗಡಿ, ಒರವೆ ಅಂಗಡಿ, ಆಮೇಲೆ ಹಾರ್ಡ್ವೇರು. ಸೊ ಬಟ್ಟೆ ಅಂಗಡಿ, ಒಡವೆ ಅಂಗಡಿ, ಹಾರ್ಡ್ವೇರು, ಇದು ಬಿಟ್ಟರೆ ಬೇರೆ ಏನು ಬಿಸ್ನೆಸ್ಸು ಮಾಡಲ್ಲ. 365 ದಿವಸನೂ ನಡೀತಾ ಇರುತ್ತೆ ಅವ್ರಿಗೆ ಅದೃಷ್ಟ ಅನ್ನೋದು. ನೋಡಿ ಹಂಗಿರ್ಬೇಕು ನೋಡಿ. ಇಲ್ಲಿ ರೈಟ್ ತೊಗೊಂಡ್ರೆ ಕೃಷ್ಣಗಿರಿಗೆ ಹೋಗ್ಬೋದು, 60 ಕಿಲೋಮೀಟ್ರ್ ಇಲ್ಲಿಂದ. ಸೊ ನಾವು ಸ್ಟ್ರೈಟ್ ಹೋಗಬೇಕು ಕೆ ಜಿ ಎಫ್ಗೆ, ಮಾಲೂರಿಗೆ. ಸೊ ನೆಕ್ಸ್ಟು ಮಾಲೂರು ಬರುತ್ತೆ. ಸೊ ಇಲ್ಲಿ ಇವಾಗ ಸರ್ಕಲ್ ರೈಟ್ ತೊಗೊಂಡ್ರೆ ಕೃಷ್ಣಗಿರಿ, ಇದು ಔಟರ್ ರಿಂಗ್ ರೋಡು. ಸೊ ಔಟರ್ ರಿಂಗ್ ರೋಡ್ ಹೆಂಗೆ ಅಂತಂದರೆ ನಮ್ಮ ಕೋಲಾರು, ಹೊಸಕೋಟೆ, ಮುಳಬಾಗ್ಲು ಆ ಕಡೆಯಿಂದ ಬರೋರು ತಮಿಳ್ನಾಡಿಗೆ ಹೋಗ್ಬೇಕು ಅಂತಂದರೆ ಈ ರೋಡಲ್ಲೇ ಬರಬೇಕು, ಬಾಗ್ಳೂರು ರೋಡಲ್ಲೇ ಬಂದು ಹೋಗ್ಬೇಕು. ಅದಕ್ಕೆ ಈ ರೋಡಲ್ಲಿ ಲಗೇಜ್ ಗಾಡಿಗಳು ಜಾಸ್ತಿ, ಟ್ರಕ್ಗಳು. ರೋಡ್ಗಳು ನೋಡಿ ಎಷ್ಟು ಸಿಕ್ಕೋಗಿದೆ. ಅದೇ ಮಾಡಿದ್ರೆ ನೀಟಾಗಿ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದೇ ಇಲ್ಲಪ್ಪ ಇವರು ತಮಿಳ್ನಾಡವ್ರು. ಎಷ್ಟು ವರ್ಷ ಆದ್ರೂ ನೋಡಿ ಗಾಡಿನ ಹೆಂಗೆ ವಾಲ್ಕೊಂತಿತ್ತು ನೋಡ್ರಿ, ದೊಡ್ಡ ಗಾಡಿ ಅದು, ಅಷ್ಟೊಂದು ದೊಡ್ಡದಾಗಿ ವಾಲ್ಕೊಂತಿದ್ದೆ ಗಾಡಿಗಳಿದು. ಮೆಸೇಜ್ಗಳು ಬರ್ತಾಯಿದೆ, ಸಿಕ್ಕಾಪಟ್ಟೆ ಮೆಸೇಜ್ಗಳು, ಏನು ತರದು ಅಂತ ಗೊತ್ತಿಲ್ಲ. ಓ ಸೀರೆಗಳು ಮೆಸೇಜ್ ಕಳಿಸ್ತಾ ಇದ್ದಾನೆ ನಮ್ಮ ಹುಡುಗ. ಬಾಗ್ಳೂರು ಬಂದಿದ್ದೀವಿ ಇವಾಗ, ಸಾರಿ ಸಾರಿ ಬಾಗ್ಳೂರು ಅಲ್ಲ, ಮಾಲೂರಿಗೆ ಬಂದಿದ್ದೀವಿ. ಸೊ ಲೆಫ್ಟ್ ಮಾಲೂರು ತೊಗೊಂಡ್ರೆ, ರೈಟ್ ತೊಗೊಂಡ್ರೆ ಅಲ್ಲಿ ಮಾಸ್ತಿಗೆ ಹೋಗ್ಬಿಡ್ತೀವಿ. ಸೊ ಲೆಫ್ಟ್ ತೊಗೊಂಡ್ರೆ ಮಾಲೂರು, ರೈಟ್ ತೊಗೊಂಡ್ರೆ ಮಾಸ್ತಿಯಲ್ಲಿ. ಸೊ ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ ಬೇರೆ ಬರ್ತಿದೆ. ಸೊ ಈ ಬ್ರಿಡ್ಜನ್ನ ದೊಡ್ಡದು ಮಾಡಿಲ್ಲ ಇಲ್ಲಿ ಮಾಲೂರಲ್ಲಿ. ಸೊ ಇದು ಒಂದೊಂದ್ಸತಿ ಟ್ರಾಫಿಕ್ ಆಗೋಯ್ತು ಅಂತಂದರೆ ಸಿಕ್ಕಾಪಟ್ಟೆ ತಲೆನೋವು. ಇದೂ ಅವನ ಲಾರಿ ನಿಲ್ಸ್ಕೊಂಡವನೇ ಲೆಫ್ಟ್ ಸೈಡಲ್ಲಿ ನೋಡಿ. ಇದು ಬಂದು ರೈಲ್ವೆ ಟ್ರ್ಯಾಕು,
ಬ್ರಿಡ್ಜು, ಸೊ ಕೆಳಗಡೆ ಲೆಫ್ಟ್ ಸೈಡಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಅಪೋಸಿಟ್ ಲಾರಿ ಗುಂಡಿ ಇತ್ತು, ಸ್ವಲ್ಪ ಸ್ಲೋ ಮಾಡಿದೆ, ಲಾರಿ ಒಂದು ಪಾಪ ನಿಲ್ಸಾಬಿಟ್ಟ. ಸಿಂಗಲ್ ರೋಡು ಇದು ಎಲ್ಲ, ಇವೆಲ್ಲ ಜಲ್ದಿ ಜಲ್ದಿ ಮಾಡೋದೇ ಇಲ್ಲಪ್ಪ ನಮ್ಮ ಕರ್ನಾಟಕದಲ್ಲಿ, ಅದು ಏನು ಅಂತಲೇ ಗೊತ್ತಿಲ್ಲ. ಸೊ ಇಲ್ಲಿ ಸ್ವಲ್ಪ ಮುಂದೆಗಡೆ ರೋಡ್ ಸರಿ ಇಲ್ಲ. ಗಾಡಿ ಓನರು ಈ ರೋಡಲ್ಲಿ ನಾನು ಅದಕ್ಕೆ ಬರಲ್ಲ ಅಂತಾನೆ, ರೋಡ್ ಸರಿ ಇಲ್ಲ, ಟ್ರಾಫಿಕ್ ಜಾಮ್ ಆಗುತ್ತೆ ನೋಡಿ, ಇಲ್ಲಿಂದ ಟ್ರಾಫಿಕ್ ಇದೆ. ಸೊ ಇದು ಯಾವಾಗ ಪಾಸ್ ಆಗೋದು ಇವಾಗ? ಸೊ ಇಲ್ಲಿ ಸ್ವಲ್ಪ ಅದು ವಿಡಿಯೋ ಇದು ಮಾಡಿದೆ, ಸೊ ಕಟ್ ಮಾಡಿದೆ, ಯಾಕಂದರೆ ಲೇಟ್ ಆಗೋಯ್ತು ತುಂಬ, ಅದಕ್ಕೋಸ್ಕರ ತಿರ್ಗಿ ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾವು ಇದೆಲ್ಲ ಫುಲ್ ಮಾಲೂರೇನೆ, ಆಲ್ರೆಡಿ ಮಾಲೂರಲ್ಲಿ ಇದೀವಿ ನಾವು. ಸೊ ಮಾಲೂರು ಒಂದು ಟೈಮಲ್ಲಿ ಮಾಲೂರು ಅಂತಂದರೆ ಯಾರು ಜನ ಕೇರೆ ಮಾಡ್ತಾ ಇರಲಿಲ್ಲ. ಸೊ ಮಾಲೂರ ಯಾವನ್ ಹೋಗ್ತಾನೆ ಅಷ್ಟು ದೂರ, ಮಾಲೂರ್ ಬೇಡ ಅನ್ನೋರು. ಇವತ್ತಿನ ದಿವಸ ಮಾಲೂರು ಏನು, ಮಾಲೂರು ಮಾಲೂರು ತಾಲೂಕೇನೆ. ಸೊ ಮಾಲೂರು ಸಿಕ್ಕಾಪಟ್ಟೆ ದೊಡ್ಡ ಊರು ಇವತ್ತಿನ ದಿವಸ, ಏನು ಈ ಸುತ್ತಮುತ್ತ ಎಲ್ಲ ಇವರು ವ್ಯವಸಾಯನೇ, ಆಲ್ಮೋಸ್ಟ್ ಎಲ್ಲ ಕಡೆನೂ ವ್ಯವಸಾಯನೇ. ಸೊ ಮಾಲೂರು ಸಿಕ್ಕಾಪಟ್ಟೆ ದೊಡ್ಡ ಊರು ಇವಾಗ, ಇಲ್ಲೂ ಏನು ಜಮೀನು ರೇಟ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಸೈಟು ಜಮೀನು ಎಲ್ಲ ಯಾವುದು ಕಮ್ಮಿ ಏನಿಲ್ಲ ಮಾಲೂರು ಇವತ್ತಿನ ದಿವಸ. ಸೊ ಮುಂದೆಗಡೆ ನಾವು ಇಲ್ಲಿ ಲೆಫ್ಟ್ ಸೈಡಲ್ಲಿ, ಮುಂದೆ ಸಿಗ್ನಲ್ ಲೆಫ್ಟ್ ಸೈಡಲ್ಲಿ ಬಸ್ ಸ್ಟ್ಯಾಂಡು, ಮಾಲೂರು ಬಸ್ ಸ್ಟ್ಯಾಂಡ್ ಇರೋದು. ಇದು ದೊಡ್ಡ ಊರಾಗ್ಬಿಟ್ಟಿದೆ ಮಾಲೂರುನು. ಸೊ ಇಲ್ಲಿ ಲೆಫ್ಟ್ ಸೈಡ್ ಒಳಗಡೆ ಹೋದರೆ ಬಸ್ ಸ್ಟ್ಯಾಂಡ್ ಇದೆ. ಸೊ ನಾವಿಲ್ಲಿ ಮುಂದೆಗಡೆ ರೈಟಿಗೆ ತೊಗೊಬೇಕು, ರೈಟಿಗೆ ತೊಗೊಂಡ್ರೆ ಮುಳಬಾಗ್ಲು, ಕೋಲಾರ, KGF. ಸೊ ಹಿಂಗೆ ಹೋಗೋದು. ಸೊ ನಾವಿಲ್ಲಿ ರೈಟ್ ತೊಗೊಬೇಕು ಮುಂದೆಗಡೆ. ಸೊ ನಾನು ಈ ಟ್ರಾಫಿಕ್ ಇರೋ ಕಡೆ ನಾನು ವಿಡಿಯೋನ ಅದನ್ನು ಕಟ್ ಮಾಡಿ, ಸೊ ತಿರ್ಗಾ ಮತ್ತೆ ರನ್ನಿಂಗ್ ಆದಮೇಲೆ ನಾನು ಆ ವಿಡಿಯೋ ಆ್ಯಡ್ ಮಾಡ್ತೀನಿ. ಯಾಕಂತಂದರೆ ಜನ 10-12 ನಿಮಿಷ ಅದಕ್ಕೆ ಮೇಲೆ ಯಾರು ನೋಡಲ್ಲ ವಿಡಿಯೋ. ಬಟ್ ಇದೇನಪ್ಪ ಅಂತಂದರೆ ಹೆಂಗೆಂಗೆ ಹೋಗಿ ಹೆಂಗೆಂಗೆ ಹೋಗ್ಬೋದು ಅಂತ ನಾನು ಇದು ವಿಡಿಯೋ ಇದು ಮಾಡಿರೋದು. ಸೊ ಅದಕ್ಕೋಸ್ಕರನೇ ಇದು 30 ನಿಮಿಷ ಆಗಿದೆ. ಸೊ ಮಾಲೂರು ಬಂದಿದ್ದೀವಿ, ಇಲ್ಲಿ ರೈಟ್ ತೊಗೊಬೇಕು, ರೈಟ್ ತೊಗೊಂಡ್ರೆ ನಾವು KGF ಕೋಲಾರ್ಗೆ ಹೋಗ್ಬೋದು. ಸೊ ಇಲ್ಲಿ ಮುಂದೆಗಡೆನೂ ಇನ್ನೊಂದು ರೋಡ್ ಇದೆ, ರೈಟ್ ತೊಗೊಬೇಕಿತ್ತು ಅಲ್ಲಿ. ಸೊ ಅಲ್ಲಿ ವಿಡಿಯೋ ಅದು ಬಂದು ನೆಟ್ಟು ಕಟ್ಟಾಗೋಯ್ತು. ಸೊ ನೆಟ್ ಕಟ್ಟಾಗಿದ ತಕ್ಷಣ ಏನಾಯ್ತು ಅಂದರೆ ಅದು ಸ್ಟ್ರಕ್ ಆಗಿಬಿಡುತ್ತೆ, ಅಂದರೆ ವಿಡಿಯೋ ಸ್ಟ್ರಕ್ ಆಗಿಬಿಡುತ್ತೆ, ತಿರ್ಗಾ ನಾವು ಅದನ್ನು ನೋಡಿ ಪ್ಲೇ ಕೊಟ್ಟಿಲ್ಲ ಅಂತಂದರೆ ಪ್ಲೇ ಆಗೋಲ್ಲ. ಸೊ ಆ ಥರ ಆಗಿ, ಸೊ ಅಲ್ಲಿ ಇನ್ನೊಂದು ಜಾಗದಲ್ಲಿ ರೈಟ್ ತೊಗೊಬೇಕು, ಸಿಂಗಲ್ ರೋಡ್ ಬರುತ್ತೆ. ಸೊ ಅದು ವಿಡಿಯೋ ಅದು ಸಿಗಲ್ಲ. ಸೊ ಅದು ಕಟ್ಟಾಗಿತ್ತು, ನಾನು ನೋಡೋ ಅಷ್ಟೊತ್ತಿಗೆ ಅದು ಆಫಲ್ಲಿತ್ತು. ಸೊ ನೋಡಿ ಇಲ್ಲಿ ಮುಂದೆಗಡೆ ಇನ್ನೊಂದು ರೈಟ್ ಬರುತ್ತೆ, ಸೊ ಅಲ್ಲಿ ರೈಟ್ ತೊಗೊಬೇಕು ನಾವು. ಸೊ ರೈಟ್ ತೊಗೊಂಡೆ ನೋಡಿ, ಸಿಂಗಲ್ ರೋಡು, KGF ರೋಡ್ ಇದು. ರೋಡ್ ಮಾತ್ರ ಸೂಪರ್ ಆಗಿದೆ, ಬೊಂಬಾಟ್ ಆಗಿದೆ ರೋಡ್ ಇದು. ಸಿಂಗಲ್ ರೋಡ್ ಆದ್ರೂ ಸಾಕಾದಾಗಿದೆ. ಈ ರೋಡು ರೆಡಿ ಮಾಡೋದಕ್ಕೆ ಇವರು 8 ವರ್ಷ ಏನೋ ತೊಗೊಂಡವ್ರು, ಅದಕ್ಕೆ ಮುಂಚೆ ರೋಡ್ ಚೆನ್ನಾಗಿರಲಿಲ್ಲ. ಸೊ ಇವಾಗ 1 ವರ್ಷ ಆಗಿರ್ಬೇಕಿದ್ದು ರೋಡ್ ರೆಡಿ ಮಾಡಿ. ಸೊ ರೋಡ್ ಮಾತ್ರ ಸಿಗಾಬಿಡೆ ಸಾಕಾದಾಗಿದೆ, ಸಿಂಗಲ್ ರೋಡ್ ಆದ್ರೂ ಸೂಪರ್ ರೋಡು ನೋಡಿ. ಇಟ್ಕೆ ಫ್ಯಾಕ್ಟ್ರಿ ಇಲ್ಲೂ ಎಲ್ಲ ವ್ಯವಸಾಯನೇ ನೋಡಿ, ಅಲ್ಲಿ ಆಲ್ರೆಡಿ ಇಟ್ಕೆ ಬೇಯಿಸ್ತಾವ್ರೆ, ಹೊಗೆ ಬರ್ತಾ ಇದೆ ರೈಟ್ ಸೈಡಲ್ಲಿ. ಇಟ್ಕೆ ಹೇಳು ಒಳ್ಳೆ ದುಡ್ಡು ಇವತ್ತಿನ ದಿವಸ. ಸೊ ಸ್ವಲ್ಪ ಕಮ್ಮಿ ಜನ ಉಪಯೋಗಿಸ್ತಾರೆ ಇಟ್ಕೆಗಳನ್ನ. ಸೊ ಬಾಡಿಗೆ ಮನೆಗಳು, ಅಪಾರ್ಟ್ಮೆಂಟ್ಸ್ ಅವರೆಲ್ಲ ಆಲೋ ಬ್ಲಾಕ್ ಜಾಸ್ತಿ. ಸೊ ಅದರಲ್ಲೂ ಒಳ್ಳೆ ದುಡ್ಡಿದೆ, ಆಲೋ ಬ್ಲಾಕ್ ಮಾಡೋದ್ರಲ್ಲೂ ಒಳ್ಳೆ ದುಡ್ಡಿದೆ. ಸೊ ಕೆಲಸದವ್ರು ಸಿಗಬೇಕು ಇಟ್ಕೊಂಡು ಮಾಡಿಸ್ಬೇಕು ಅಂದರೆ ನೋಡಿ, ಸಿಂಗಲ್ ರೋಡ್ ಏನು ಸೂಪರ್ ಆಗಿದೆ ನೋಡಿ, ಸಾಕಾದಾಗಿದೆ ಗಾಡಿ. ಗಾಡಿ ಓಡಿಸೋರ್ಗಂತೂ ಒಳ್ಳೆ ಮಜಾ ಇರುತ್ತೆ ಇಂಥ ರೋಡಲ್ಲಿ. ಬಟ್ ಟರ್ನಿಂಗ್ಗಳು ಜಾಸ್ತಿ, ರೈಟು ಲೆಫ್ಟು ರೈಟು ಲೆಫ್ಟು ಟರ್ನಿಂಗ್ಗಳು ಜಾಸ್ತಿ. ಸೊ ಲಾರಿಗಳು ಸಿಕ್ಕಾಪಟ್ಟೆ ಓಡಾಡ್ತಿದ್ದೆ ನೋಡಿ, ಸಿಕ್ಕಾಪಟ್ಟೆ ಲಾರಿಗಳು ಓಡಾಡ್ತಿದ್ದೆ. ಎಲ್ಲರೂ ಸ್ವಲ್ಪ ಮೈನಿಂಗ್ಸು, ಆಮೇಲೆ ಸಿಮೆಂಟು, ಸೊ ಕಲ್ಲುಗಳು, ಸೊ ಜಲ್ಲಿ ಕಲ್ಲುಗಳು ಬೇಕಾಗುತ್ತಲ್ಲ ಮೋಲ್ಡ್ಗೆ ಎಲ್ಲದಕ್ಕೂ. ಸೊ ಎಲ್ಲರೂ ಅದೇನೇ ಇಲ್ಲಿ ಮೈನಿಂಗ್ಸ್, ಬಂಡೆ ಹೊಡಿಸಿ ಲಾರಿಗಳು ಕಳಿಸೋದು ನೋಡಿ, ಏನು ಸಗದಾಗಿದೆ ನೋಡಿ ರೋಡು ನೋಡಿ. ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ. ಸೊ ಇಲ್ಲಿ ನಿಮಗೆ
ನೋಡಿ ಲೆಫ್ಟ್ಗೆ ಹೋದ್ರೂ ನಾವು ಅಂದರೆ ಲೆಫ್ಟಿಂದ ಬರ್ಬೋದು, ಹೋಗೋದಲ್ಲ ಲೆಫ್ಟಿಂದ ಬರ್ಬೋದು. ಸೊ ಹಂಗೆ ಹೋದ್ರೂ ಕೋಲಾರ್ಗೆ ಹೋಗ್ತೀವಿ ಲೆಫ್ಟ್ಗೆ ಹೋದ್ರೂ. ಸೊ ರೈಲ್ವೆ ಟ್ರ್ಯಾಕ್ ಬಂತು ನೋಡಿ ಟ್ರೈನು. ಸೊ ಅದು ನಾನು ಟ್ರೈನು ಸ್ಟಾರ್ಟಿಂಗ್ ಮಾಡೋಣ ಅಂತ ವಿಡಿಯೋ ಅದನ್ನು ಸ್ಟ್ರಾಪ್ ಮಾಡಿದ್ದೆ. ಸೊ ಅದು ಬಂದಿದ್ದೆ ಗೊತ್ತಾಗಿಲ್ಲ. ಸೊ ಅದು ಬಂದಮೇಲೆ ನಾನು ವಿಡಿಯೋ ಆನ್ ಮಾಡಿಕೊಂಡೆ. ಸೊ ಎರಡು ಟ್ರೈನ್ ಹೋಯಿತು. ಸೊ ಎರಡು ಟ್ರೈನ್ ಹೋದಾಗೂ ಗೊತ್ತಾಗಿಲ್ಲ. ಸೊ ಇದು ಬಂದು ಆಮೇಲೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಗೂಡ್ಸ್ ಒಂದು ಹೋಗಿತ್ತು. ಸೊ ಇನ್ನೊಂದು ಬಂಗಾರಪೇಟೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಹೋಗುತ್ತೆ. ಸೊ ಅದು ನೋಡಿ ವಿಡಿಯೋ ಇನ್ನೂ ಚೆನ್ನಾಗಿದೆ. ಆಮೇಲೆ ಒಂದು ಡಬಲ್ ಟ್ರ್ಯಾಕ್ ಚೆನ್ನೈಯಿಂದ ಒಂದು ಟ್ರೈನ್ ಬರುತ್ತೆ. ಸೊ ಅದನ್ನು ವಿಡಿಯೋ ಮಾಡಿಲ್ಲ. ಸೊ ಆ ಟೈಮಲ್ಲೂ ವಿಡಿಯೋ ಬಂದು ಆಫಲ್ಲಿತ್ತು. ಸೊ ನೋಡಿ ವಿಡಿಯೋ ಎಷ್ಟು ಉದ್ದ ಆಯಿತು. ಇದನ್ನು ಟ್ರೈನು ಒಂದು 12-15 ಬೋಗಿ ಇರ್ಬೋದೇನೋ ಇದು. ಸೊ ಮುಗೀತು ಇವಾಗ ಬಿಟ್ಟ ಮೇಲೆ ಮೂವ್ ಮಾಡಿದ್ದು ವಿಡಿಯೋ ಹಾಕಿರೋದು ನೋಡಿ. ಎಲ್ಲ ಸಿಂಗಲ್ ರೋಡೇ, ಬಟ್ ರೋಡ್ ಚೆನ್ನಾಗಿದೆ. ಸಿಂಗಲ್ ರೋಡೇ, ಆದರೆ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಲಾರಿಗಳು ಇಲ್ಲೂ ನೋಡಿ ಎಷ್ಟು ಲಾರಿಗಳು. ಈ ಎಲ್ಲ ಮಣ್ಣು ಅಂದರೆ ಈ ಇದ್ರದ್ದು ಜಲ್ಲಿ ಪುಡಿ ಬರುತ್ತಲ್ಲ ಬಿಲ್ಡಿಂಗ್ ಕಟ್ಟೋದಕ್ಕೆ, ಇವಾಗ ಯಾರನ್ನೋ ಮರಳು ಸಿಗಲ್ಲ, ಮರಳು ಸಿಗಲ್ಲ, ಅದಕ್ಕೆ ಎಲ್ಲ ಜಲ್ಲಿ ಪುಡಿಗಳು ಇವಾಗ ನೋಡಿ. ಜಾಗ ನೋಡಿ ಏನು ಸೂಪರ್ ಆಗಿದೆ. ಫುಲ್ ಆ ಕಡೆ ಈ ಕಡೆ ಎಲ್ಲ ಫುಲ್ ಹಸಿರು, ಎದುರುಗಡೆ ಬೆಟ್ಟ. ಸೂಪರ್ ಪ್ಲೇಸ್ ಇದನ್ನು. ನೆಕ್ಸ್ಟು ಬಂಗಾರಪೇಟೆ ಬರುತ್ತೆ. ಸೊ ಅದಕ್ಕೆ ಮುಂಚೆ ಇನ್ನೊಂದು ಯಾವುದೋ ಒಂದು ಹಳ್ಳಿ ಬಂತು. ಸೊ ಅದು ಹಂಗೆ ಬರಬೇಕು, ಅದು ಫೇಮಸ್ ಹಳ್ಳಿನೇ. ಸೊ ಟೇಕಲ್ ಅಂತ ಹೋಗ್ಬಿಟ್ಟೈತೆ ಅದು. ಸೊ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಟೇಕಲ್ ಮೇಲೆ ಬರಬೇಕು ನಾವು. ಸೊ ಇದು ನೋಡಿ ಬ್ರಿಡ್ಜ್ ಇದು. ಸೊ ಆಲ್ಮೋಸ್ಟ್ ನಾವು ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ ಇದು. ಸೊ ಮಾಲೂರು ಹತ್ತಿರ ಬಂದ್ಬಿಟ್ಟಿದ್ದೀವಿ. ಸೊ ಸಾರಿ ಮಾಲೂರಲ್ಲ, ಬಂಗಾರಪೇಟೆ. ಸೊ ಈ ಬ್ರಿಡ್ಜ್ ಹತ್ತಿಳಿದ್ರೆ ಬಂಗಾರಪೇಟೆ. ಸೊ ಅಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಹೋಗುತ್ತೆ ರೋಡು. ಸೊ ಅದು ಇನ್ನೊಂದು ಸ್ವಲ್ಪ ಮುಂದೆ ಇರಬೇಕು. ರೋಡೆಲ್ಲ ಕಿತ್ತೋಗಿದೆ, ತುಂಬ ಕಡೆ ಬ್ರಿಡ್ಜ್ಗಳು ಮಾಡಿದ್ದಾರೆ ರೈಲ್ವೆ ಟ್ರ್ಯಾಕ್ಗೆ. ಸೊ ಅಂಡರ್ ಪಾಸ್ ಮಾಡೋದಕ್ಕಿಂತ ಬ್ರಿಡ್ಜ್ ಮಾಡೋದು ಒಳ್ಳೆಯದು ರೈಲ್ವೆ ಟ್ರ್ಯಾಕ್ ಇದ್ದಾಗ. ಅಂಡರ್ ಪಾಸ್ ಮಾಡಿದ್ರೆ ನೀರು ನಿಂತ್ಕೊಳುತ್ತೆ. ಸೊ ನೋಡಿ ಇದು ಬ್ರಿಡ್ಜ್ ಮಾಡಿರ್ತಾರೆ, ತುಂಬ ಚೆನ್ನಾಗಿದೆ ಬ್ರಿಡ್ಜ್ ಮಾಡಿರೋ ಐಡಿಯಾ ಚೆನ್ನಾಗಿರುತ್ತೆ. ಸೊ ಅದ್ರ ಮೇಲೂ ನೋಡಿ ನೀರು ನಿಂತ್ಕೊತೈತೆ. ಸೊ ಬ್ರಿಡ್ಜ್ ಮೇಲೆ ನೀರು ನಿಂತ್ಕೊಂಡ್ರೆ ಏನು ತೊಂದರೆ ಏನಿಲ್ಲ. ಸೊ ಅಂಡರ್ ಪಾಸಲ್ಲಿ ನೀರು ನಿಂತ್ಕೊಂಡ್ರೆ ಪ್ರಾಬ್ಲಮ್ ಜಾಸ್ತಿ. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಬ್ರಿಡ್ಜು, ಒಂದು ಟ್ರೈನು ಬಂದಿಲ್ಲ. ಹೋಗ್ರಿ ಅಲ್ಲಿ ಒಂದೇ ಒಂದು ಜಾಗದಲ್ಲಿ ಮಾತ್ರ ಟ್ರೈನ್ ಬಂತು ಅಷ್ಟೇ. ಇಲ್ಲೆಲ್ಲ ತಮಿಳ್ನಾಡು ಗಾಡಿಗಳೇ ಜಾಸ್ತಿ, ಲಾರಿಗಳು. ಅಲ್ಲಿ ರೈಟ್ ಸೈಡಲ್ಲಿ ನಿಂತಿರೋ ಲಾರಿ ಎಲ್ಲ ತಮಿಳ್ನಾಡದೆ. ಗೂಡ್ಸು ಇಲ್ಲಿ ಬೇಜಾನ್ ಬರುತ್ತೆ. ಸೊ ಮಳೆ ಬಂದಾಗಂತೂ ರೋಡ್ ಚೆನ್ನಾಗಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇದು. ಇಲ್ಲಿ ಟ್ರೈನ್ ಬಂದರೆ ಹೆಂಗಿರುತ್ತೆ ಇವಾಗ ನೋಡೋದಕ್ಕೆ ಒಳ್ಳೆ ಮಜಾ. ನೋಡಿ ಇದು ಇವಾಗ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಹೋಗೋದು. ಸೊ ನಾನು ಅಲ್ಲಿ ತೋರಿಸಿದ್ನಲ್ವ ಬ್ರಿಡ್ಜ್ ಇಳಿದಾದ್ಮೇಲೆ. ಸೊ ಅಲ್ಲಿಂದ ಸ್ವಲ್ಪ ಒಂದು 2-3 ಕಿಲೋಮೀಟ್ರ್ ಬರಬೇಕಿತ್ತು. ಸೊ ಅದಕ್ಕೆ ಅಲ್ಲಿ ಕಟ್ ಮಾಡಿ ತಿರ್ಗಾ ಇಲ್ಲಿ ಸ್ಟಾರ್ಟ್ ಮಾಡಿದೆ. ನೋಡಿ ಬಂಗಾರಪೇಟೆ ಬಂದಿದ್ದೀವಿ. ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಇದು. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಅಂದರೆ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕು ಅಂತಂದರೆ ಹಿಂಗೆ ಸ್ಟ್ರೈಟ್ ಇಲ್ಲ. ಸೊ ಇಲ್ಲಿ ಲೆಫ್ಟ್ ಎತ್ಕೊಂಡು ಆಮೇಲೆ ಮುಂದೆ ಹೋಗಿ ರೈಟ್ ಎತ್ಕೊಂಡು ತಿರ್ಗಾ ಅಲ್ಲಿ ಪಕ್ಕದಲ್ಲಿ ಆ ಕಡೆ ಬರಬೇಕು ಹಂಗೆ ರೈಟ್ ಸೈಡಲ್ಲಿ. ರೋಡ್ ಚೆನ್ನಾಗಿಲ್ಲ ನೋಡಿ, ಈ ಇಷ್ಟು ಜನ ಇಷ್ಟು ಗಾಡಿಗಳು ಓಡಾಡ್ತಿದೆ. ಸೊ ಅದು ರೋಡ್ ಒಂದು ರೆಡಿ ಮಾಡಿಲ್ಲ. ಬೆಳಗ್ಗಿನ ಜಾವ ಏನೋ ಮಳೆ ಬಿದ್ದಿದೆ ಬಂಗಾರಪೇಟೆ ಎಲ್ಲ ಫುಲ್ಲು. ಬೆಳಗ್ಗಿನ ಜಾವ ಬಿದ್ದಿರೋ ಮಳೆ ಸಿಕ್ಕಾಪಟ್ಟೆ ನೀರು ರೋಡೆಲ್ಲ. ಸೊ ರೋಡ್ ಮೊದಲೇ ಚೆನ್ನಾಗಿಲ್ಲ, ಅದರಲ್ಲಿ ಮಳೆ ಬಿತ್ತು ಅಂತಂದರೆ ಇನ್ನೂ ಅಧ್ವಾನ ಆಗಿಬಿಡುತ್ತೆ. ನೋಡಿ ಇಲ್ಲಿ ಮುಂದೆಗಡೆ ರೈಟ್ ಇದೆ, ಆ ಕಡೆಗೆ ಹೋಗ್ಬೇಕು ಅಂದರೆ ಇಲ್ಲಿ ರೈಟ್ ತೊಗೊಬೇಕು. ಸೊ ಟ್ರೈನ್ ಬಂತು ಅಂತಂದರೆ ದೊಡ್ಡ ದೊಡ್ಡ ಲಗೇಜ್ ಗಾಡಿಗಳು ಬರುತ್ತೆ. ಇಲ್ಲಿ ಟ್ರೈನ್ ಬಂತು ಅಂತಂದರೆ ಗೇಟ್ ಬೀಳುತ್ತೆ,
ಗೇಟ್ ಇದೆ ನೋಡಿ, ರೈಟ್ ತಗೊಂಬೇಕು. ರೈಟ್ ತಗೊಂಡ್ರೆ ಪಕ್ಕದಲ್ಲೇ ಹೋಗ್ಬೇಕು ತಿರ್ಗಾ. ಸೊ ಇದು ಬಂದು ಬೇರೆ ರೂಟು, ನಾವು ಬಂದಿರೋದು ಬೇರೆ ರೂಟು. ಸೊ ಇದಕ್ಕೆ ಇನ್ನೊಂದು ರೂಟ್ ಇದೆ, ಕೋಲಾರ ಮೇಲೆ ಬಂದು ಕೋಲಾರಿಂದ ಬರೋದು ಒಂದು ರೂಟ್ ಇದೆ. ಸೊ ಇದು ಬಂದು ಆಲ್ಮೋಸ್ಟ್ ಬಂಗಾರಪೇಟೆ ಒಳಗಡೆ ಬಂದ್ಬಿಡ್ತೀವಿ ಇದನ್ನು ನಾವು ನೋಡಿ. ನಾವು ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಹತ್ರನೇ ಬರ್ತೀವಿ, ಕರೆಕ್ಟಾಗಿ ಪಕ್ಕದಲ್ಲೇ ಬರ್ತೀವಿ. ಸೊ ನಾವು ಕೋಲಾರ ಕಡೆಯಿಂದ ಬಂದರೆ ಈ ಕಡೆ ಬರಲ್ಲ. ಇದು ಹಿಂದೆ ಆಗೋಯ್ತು, ಅದು ಮುಂದೆ ಆಗೋಯ್ತು ನೋಡಿ. ರೋಡ್ ಸ್ವಲ್ಪನೂ ಚೆನ್ನಾಗಿಲ್ಲ, ರೋಡ್ಗಳೆಲ್ಲ ಕಿತ್ತೋಗಿದೆ ಮಳೆ ಬಿದ್ದು. ಯಾವಾಗ ರೆಡಿ ಮಾಡ್ತಾರೋ ರೋಡ್? ಒಂದು ಚೆನ್ನಾಗಿದ್ರೆ ಟ್ರಾಫಿಕ್ ಕಮ್ಮಿ ಆಗುತ್ತೆ. ರೋಡ್ ಚೆನ್ನಾಗಿಲ್ಲ ಅಂತಂದ್ರೆ ಟ್ರಾಫಿಕ್, ಅರ್ಧ ಟ್ರಾಫಿಕ್ ಆಗೋದ ಕಾರಣನೇ ರೋಡ್ ಚಿಕ್ಕದಾಗಿದ್ದಾಗ, ಆಮೇಲೆ ರೋಡ್ ಜಾಸ್ತಿ ಕಿತ್ತೋಗಿದ್ದಾಗ, ರೋಡ್ ಚೆನ್ನಾಗಿಲ್ಲ ಅಂದಾಗ ಮಾತ್ರ ಟ್ರಾಫಿಕ್ ಜಾಮ್ ಆಗೋದು. ಸೊ ನೋಡಿ, ಇದು ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಬಂತು. ಸೊ ಬೋರ್ಡ್ ಅಲ್ಲಿದೆ, ನಿಮಗೆ ಕಾಣಿಸಲ್ಲ ಅನ್ಕೊಂತೀನಿ, ಸ್ವಲ್ಪ ದೂರದಲ್ಲಿದೆ. ಸೊ ಈ ರೈಟ್ ಸೈಡ್ ಆಗಿರೋದೇ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ನು. ಸೊ ಇವಾಗ ನಾವು ಊರೊಳಗಡೆಗೆ ಹೋಗ್ತೀವಿ, ಬಂಗಾರಪೇಟೆ ಊರೊಳಗಡೆಗೆ. ಸೊ ಇದು ಸಿಂಗಲ್ ರೋಡು, ಅಲ್ಲಿ ಮುಂದೆ ಹೋದ್ಮೇಲೆ ಡಬಲ್ ರೋಡ್ ಸ್ಟಾರ್ಟ್ ಆಗುತ್ತೆ. ಆ ಡಬಲ್ ರೋಡು ಮೈನ್ ರೋಡು. ಸೊ ಇದು ಬಂದು ಹಿಂದೆಗಡೆ ರೋಡು. ನೋಡಿ, ಡಬಲ್ ರೋಡಿಗೆ ಬಂದ್ವಿ ಇವಾಗ. ಸೊ ಹಿಂಗೆ ಲೆಫ್ಟ್ ಸೈಡ್, ಲೆಫ್ಟ್ಗೆ ಹೋದ್ರೆ ಕೋಲಾರ್ಗೆ ಹೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋದರೆ ಬಂಗಾರಪೇಟೆ. ಆಲ್ರೆಡಿ ಇವಾಗ ನಾವು ಬಂಗಾರಪೇಟೆಯಲ್ಲಿ ಇದ್ದೀವಿ. ಸೊ ನೆಕ್ಸ್ಟ್ KGF. ಊರೊಳಗಡೆ ಇದು. ಸೊ ಊರೊಳಗಡೆ ಎಲ್ಲಾನು ಇವಾಗ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಅಷ್ಟೇ, ಊರೊಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಡಬಲ್ ರೋಡ್ಗಳು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಎಲ್ಲ. ಸೊ ಮೊದಲು ಇರಲಿಲ್ಲ. ಸೊ ಇವಾಗ ನಮ್ಮ ಮಾನೇಕಲ್ಲಲ್ಲೂ ಮಾಡಿದ್ದಾರೆ. ಸೊ ಇವರು ಬಂಗಾರಪೇಟೆಯಲ್ಲಿ, ಅದು ಬಿಟ್ಟರೆ KGF ರೋಡ್ ದೊಡ್ಡದು ಮಾಡಿದ್ದಾರೆ, ಇನ್ನು ಡಬಲ್ ರೋಡ್ ಮಾಡಿಲ್ಲ. ಅದು ಮಾಡಬೇಕು ನೋಡಿ. ಇದೆಲ್ಲ ಊರು ಬಂಗಾರಪೇಟೆ ಸ್ಟಾರ್ಟ್ ಆಗೋದ್ರಿಂದ ನೋಡಿದು ಬಂಗಾರಪೇಟೆ ಮುಗಿಯೋವರೆಗೂ ಡಬಲ್ ರೋಡ್ ಇದೆ. ಇದು ಚೆನ್ನಾಗಿದೆ ಬಂಗಾರಪೇಟೆನೂ ಅಷ್ಟೇ, ಒಳ್ಳೆ ಏರಿಯಾ. ಸೊ ತುಂಬ ಚೆನ್ನಾಗಿದೆ, ದೊಡ್ಡ ಏರಿಯಾ ಬಂಗಾರಪೇಟೆ. ಇನ್ನೊಂದೇನಪ್ಪ ಅಂತಂದರೆ, ಬಂಗಾರಪೇಟೆಯಿಂದ ಬೆಂಗಳೂರಿಗೆ ಸಿಟಿಗೆ ಲೋಕಲ್ ಟ್ರೈನ್ ಇದೆ. ಸೊ ಎಷ್ಟೋ ಜನ ಡೈಲಿ ಬೆಳಗ್ಗೆ ಸಾಯಂಕಾಲ ಹೋಗೋದು, ಸಾಯಂಕಾಲ ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು ಲೋಕಲ್ ಟ್ರೈನ್ ಇರೋದಕ್ಕೆ ಎಷ್ಟೋ ಜನ ಬೆಂಗಳೂರಿಗೆ ಬರ್ತಾರೆ ಡೈಲಿ ಕೆಲಸಕ್ಕೆ. ಗೌರ್ಮೆಂಟ್ ಅವರು, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅವರು ಅಷ್ಟೇ. ಸೊ ಬೇರೆ ಕೆಲಸಗಳು ಮಾಡೋರು ಅಷ್ಟೇ. ಡೈಲಿ ಎಷ್ಟೋ ಜನ, ನೂರಾರು ಜನ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ KGF ಬೆಂಗಳೂರು ಸಿಟಿಗೆ. ಅದು ಲೋಕಲ್ ಟ್ರೈನ್ ಇರೋದಕ್ಕೆ ಅಂದರೆ KGF ಬಂದು, KGF ಅಂತಂದರೆ ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಆಮೇಲೆ ಗೊತ್ತಾಯಿತು ಕೋಲಾರ ಗೋಲ್ಡ್ ಪ್ಲ್ಯಾಂಟ್ ಅಂತ. ಸೊ ಅದಕ್ಕೆ ಕೋಲಾರ ಗೋಲ್ಡ್ ಪ್ಯಾಂಟ್. ಸಾರಿ, ನನಗೆ ಕೆಲವು ಬಾಯಿ ತಿರುಗೋದೇ ಇಲ್ಲ ಸಡನ್ನಾಗಿ. ಕೋಲಾರ ಗೋಲ್ಡ್ ಪ್ಲ್ಯಾಂಟ್. ಸೊ ಇದು ಬಂದು ಅಲ್ಲಿರೋದಕ್ಕೋಸ್ಕರನೇ ಇದು. ಸೊ KGF ಲೋಕಲ್ ಟ್ರೈನ್ ಬೆಂಗಳೂರಿಗೆ ಇದು ಮಾಡಿದ್ದಾರೆ. ಸೊ ಮುಗೀತು ಇವಾಗ ಬಂಗಾರಪೇಟೆ. ಇವಾಗ KGF ಎಂಟ್ರಿ ಆಗ್ತಾಯಿದೆ ನೋಡಿ, ಯಾರ್ಚಿದೆಯಲ್ಲ. ಇದು ಬಂದು ಎಂಟ್ರೆನ್ಸು, ಅಂದರೆ KGF ಎಂಟ್ರೆನ್ಸ್. ಇದು ಭಾರತ ರತ್ನ ಸರ್ವಂ ವಿಶ್ವೇಶ್ವರಯ್ಯ ಹೆಬ್ಬಾಗಿಲು ಅಂತ. ಇದು ಬಂದು ಬೆಮ್ಮೆಲ್ಲಿದೆ ಒಳಗಡೆ, BEML ಬೆಮ್ಮೆಲ್, BEML. ಸೊ ಇಲ್ಲಿ ಬಂದು ಸೆಂಟ್ರಲ್ ಗೌರ್ಮೆಂಟ್ ಇದೆ. ಸೊ ಕೋಲಾರ ಫುಲ್ಲೂ ಆಲ್ಮೋಸ್ಟ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಂಡ್ ಓವರಲ್ಲೇ ಇರೋದು. ಕೋಲಾರ ಅಲ್ಲ, ಸಾರಿ, KGF ಎಲ್ಲ ಫುಲ್ ಬಂದು ಸೆಂಟ್ರಲ್ ಗೌರ್ಮೆಂಟಲ್ಲೇ ಇರೋದು. ಸೊ ಮೈನ್ ಹೆಬ್ಬಾಗಿಲ್ಲ ಅದೇನೆ. ಸೊ ಇಲ್ಲಿ ರೈಟ್ ತೊಗೊಬೇಕು, KGF ಒಳಗಡೆ ಹೋಗ್ಬೇಕಂದ್ರೆ ರೈಟ್ ತೊಗೊಬೇಕು. ಸೊ ಹಿಂಗೆ ಸ್ಟ್ರೈಟ್ ಹೋದ್ರಿ ಅಂತಂದರೆ ನಾವು ವಿಕೋಟ, ಆಮೇಲೆ ಕೋಟಿಲಿಂಗೇಶ್ವರ ಹೋಗ್ಬೇಕಂದ್ರೆ ನೋಡಿ ಸ್ಟ್ರೈಟ್ ಹೋಗ್ಬೇಕು. ನೋಡಿ, ಇಲ್ಲಿ ರೈಟ್ ತೊಗೊಂಡ್ರೆ KGF ಒಳಗಡೆಗೆ ಹೋಗ್ತೀವಿ.
ಇದು ಡಬಲ್ ರೋಡ್. ಸೊ ಅಲ್ಲಿಂದ ಬಂಗಾರಪೇಟೆವರೆಗೂ, ಸೊ ಸಾರಿ ಬಂಗಾರಪೇಟೆ ಮುಗಿದ ಮೇಲೆ ಸಿಂಗಲ್ ರೋಡು. ಸೊ ಆದಮೇಲೆ ಕೆ ಜಿ ಎಫ್ ಸ್ಟಾರ್ಟ್ ಆಗದಾಗ ಹೆಬ್ಬಾಗಿಲ್ಲ ಇದೆಯಲ್ಲ, ಸೊ ಅಲ್ಲಿಂದ ಇದು ಎಲ್ಲ ಡಬಲ್ ರೋಡ್. ಇದೇನಕ್ಕೆ ಡಬಲ್ ರೋಡ್ ಆವಾಗೇ ಮಾಡಿದ್ದಾರೆ? ಸೊ ಇದೇನಕ್ಕೆ ಮಾಡಿದ್ದಾರೆ ಅಂತಂದರೆ, ಆಲ್ರೆಡಿ ನಾವು ಕೆ ಜಿ ಎಫ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದೆಲ್ಲ ಬೆಮ್ಮೆಲಕ್ಕೆ ಸೇರಿದ ಜಾಗ ಸೆಂಟ್ರಲ್ ಗೌರ್ಮೆಂಟ್ಗೆ. ಸೊ ರೋಡ್ಗಳೆಲ್ಲ ನೋಡಿ, ಇದು ಸಿಂಗಲ್ ರೋಡು. ಸೊ ಇದು ಬಂದು ಆಲ್ಮೋಸ್ಟ್ ಕೆ ಜಿ ಎಫ್ ಒಳಗಡೆ ಎಂಟ್ರಿ ಆದಮೇಲೆ, ಅಂದರೆ ಅದು ಬೆಮ್ಮಲ್ ಇದೆಯಲ್ವಾ, ಸೊ ಅದು ಆ ಜಾಗ ಬಿಟ್ಟಮೇಲೆ ಇದು ಸಿಂಗಲ್ ರೋಡು. ಸೊ ಈ ರೋಡ್ ದೊಡ್ಡದು ಮಾಡ್ಬೋದು, ಜಾಗ ಇದೆ. ಬಟ್ ಏನಪ್ಪ ಅಂತಂದರೆ, ಈ ಬಾರ್ಡ್ರುಗಳಲ್ಲಿರೋದನ್ನ ಕೆಲವು ಏರಿಯಾಗಳನ್ನ ಜಲ್ದಿ ಇಂಪ್ರೂವ್ಮೆಂಟ್ ಮಾಡೋದೇ ಇಲ್ಲ, ಯಾರೂ ಕೇಳೋದಿಲ್ಲ, ಏನೂ ಇಲ್ಲ ಅಂತ ಮಾಡಲ್ವೋ ಅಥವಾ ಏನು ಅನ್ನೋದು ಗೊತ್ತಿಲ್ಲ. ನೋಡಿ, ಇದೆಲ್ಲ ನಾನು ಇವಾಗೂ ಅದೇ ಥರನೇ ಇದೆ ಸಿಂಗಲ್ ರೋಡ್. ಇದಕ್ಕೆ ಮುಂಚೆ ಬಂದಾಗ ಹೆಂಗಿತ್ತು, ಇವಾಗೂ ಹಂಗೆ ಇದೆ ಸಿಂಗಲ್ ರೋಡ್ ಇದು ಕೆ ಜಿ ಎಫ್. ಸೊ ಎಂಟ್ರಿ ಆದಮೇಲೆ ಸುಮಾರು ಒಂದೂವರೆ ಕಿಲೋಮೀಟ್ರ್ ಮೇಲಿದೆ ಇದು ಒಳಗಡೆಗೆ. ಆ ಕಡೆ ಈ ಕಡೆ ಎಲ್ಲ ತುಂಬ ಜಾಗ ಇದೆ, ಬಟ್ ಇನ್ನು ರೋಡ್ ರೆಡಿ ಮಾಡಿಲ್ಲ. ಡಬಲ್ ರೋಡ್ ಆರಾಮಾಗಿ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ ಜಾಗ. ಸೊ ಮಾಡಿಲ್ಲ ಇನ್ನು. ಸೊ ಇವ್ರದ್ದು ಹೋಟ್ಲ್ ಹತ್ರ ಬಂದಿದ್ದೀವಿ ಇವಾಗ. ಇಲ್ಲಿ ಹೋಟ್ಲ್ ಇದೆ. ಸೊ ಇಲ್ಲಿ ಮುಂದೆಗಡೆ ಮೈನ್ ಸರ್ಕಲ್, ಕೆ ಜಿ ಎಫ್ ಸರ್ಕಲ್ ಇದೇನೆ ಮುಂದೆಗಡೆ ಇದೆ. ಸೊ ಲೆಫ್ಟ್ ಸೈಡಲ್ಲಿ ಬಸ್ ಸ್ಟ್ಯಾಂಡು, ರೈಟ್ ಸೈಡ್ಗೆ ಇವ್ರ ಮನೆಗೆ ಹೋಗಬೇಕು. ಈ ಸರ್ಕಲಿಂದ ಲೆಫ್ಟ್ ಬಸ್ ಸ್ಟ್ಯಾಂಡು ಮುಂದೆಗಡೆನೆ ಒಂದು 50 ಮೀಟ್ರ್ ಇದೆ ಅಷ್ಟೇ. ಲೆಫ್ಟ್ ತೊಗೊಂಡು ಮುಂದೆ ಹೋಗಿ ರೈಟ್ ತೊಗೊಂಡ್ರೆ ಬಸ್ ಸ್ಟ್ಯಾಂಡು, ಕೆ ಜಿ ಎಫ್ ಬಸ್ ಸ್ಟ್ಯಾಂಡು. ಇಲ್ಲಿ ರೈಟ್ ತೊಗೊಬೇಕು, ರೈಟ್ ತೊಗೊಂಡ್ರೆ ಇವ್ರ ಮನೆಗೆ ಹೋಗೋದು. ಸೊ ಕೋಟಿಲಿಂಗಕ್ಕೆ ಹೋಗ್ಬೇಕು ಅಂದ್ರೆ ಲೆಫ್ಟ್ ತೊಗೊಬೇಕು. ಇದು ಬಂದು ಆಂಧ್ರ ತಮಿಳ್ನಾಡಿಗೆ ಹೋಗುತ್ತೆ ಈ ರೋಡು ಡೈರೆಕ್ಟು. ಆಂಧ್ರ ಮತ್ತು ತಮಿಳ್ನಾಡು ಈ ರೋಡ್ ಸ್ಟ್ರೈಟ್ ಒಂದೇ ರೋಡು. ಸೊ ಇಲ್ಲಿ ಮುಂದೆಗಡೆ ನಾವು ರೈಟ್ ತೊಗೊಬೇಕು ಇವ್ರ ಮನೆಗೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಇಲ್ಲೇ ಕೆ ಜಿ ಎಫ್ ಅಲ್ಲಿ ಹಾಲ್ಟ್ ಮಾಡಿ, ಸೊ ನಾಳೆ ಬೆಳಗ್ಗೆ ನೆಲ್ಲೂರಿಗೆ ಹೋಗೋದು. ಸೊ ತಿರುಪತಿ ಮೇಲೆ ಹೋಗಬೇಕು, ತಿರುಪತಿ ಕಾಳಾಸ್ತ್ರಿ, ಸೊ ನೆಲ್ಲೂರು. ಸೊ ಇಲ್ಲಿ ಮುಂದೆಗಡೆ ರೈಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವ್ರ ಏರಿಯಾ ಒಳಗಡೆ ಬಂದಿದ್ದೀವಿ. ಕೆ ಜಿ ಎಫ್ ಸಿಕ್ಕಾಪಟ್ಟೆ ದೊಡ್ಡದಿದೆ ಏರಿಯಾ, ಏನಂತ ಚಿಕ್ಕ ಏರಿಯಾನೆಲ್ಲ. ಸೊ ಒಳಗಡೆಗೆ ಬಂದರೆ ಗೊತ್ತಾಗುತ್ತೆ. ಸೊ ಇಲ್ಲೇ ಮುಂದೆಗಡೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಮತ್ತೆ ಸಿಗ್ತೀನಿ, ಬಾಯ್.